ಎಸ್ಐಟಿ ವಿಚಾರಣೆಗೆ ಹಾಜರಾಗಲಿಕ್ಕೆ ಸಂಸದ ಪ್ರಜ್ವಲ್ ರೇವಣ್ಣ ತಮ್ಮ ವಕೀಲರ ಮೂಲಕ 7 ದಿನಗಳ ಕಾಲ ಕಾಲಾವಕಾಶವನ್ನು ಕೋರ್ಕೊಂಡಿದ್ದಾರೆ. ನಮ್ಮ ಜೊತೆ ಪ್ರಜ್ವಲ್ ರೇವಣ್ಣ ಅವರ ವಕೀಲರಾದಂಥ ಅರುಣ್ ಜಿ ಅವರು ಇದನ್ನು ಮಾತಾಡ್ಸೋಗ್ತೀನಿ. ಸರ್, ತಮಗೆ ಎಸ್ಐಟಿ ನೋಟಿಸ್ ಕೊಟ್ಟಿರುವಂಥ ವಿಚಾರ ಯಾವಾಗ ಗಮನಕ್ಕೆ ಬಂತು ಸರ್? ಸರ್, ನನಗೆ ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಬೆಳಗಿನ ಜಾವ ನಾವು ಅವ್ರ ಹತ್ರ ಮಾತಾಡಿದ್ದು. ಸೊ ಹಾಗಾಗಿ ಅವರ ಮನೆಯ ಬಾಗಿಲಿಗೆ ಹೊಳೆ ನರಸೀಪುರ ಮನೆ ಬಾಗಿಲಿಗೆ ಅವರು ಹಂಚಿಸಿ ಹೋಗಿದ್ದ ವಿಚಾರ ಅವ್ರಿಗೆ ವಿಚಾರ ನಾವು ತಿಳಿಸಿದ್ವಿ. ತಿಳಿಸಿದ ನಂತರ ಇಸ್ ಫಸ್ಟ್ ರಿಯಾಕ್ಷನ್ ಆಯಿತು, ಸರ್ ನಾವು ಹೋಗಿ ಕೋಆಪರೇಟ್ ಮಾಡೋಣ ಅಂತೇಳಿ. ದೆನ್ ವಿ ಹ್ಯಾಡ್ ಎ ಕಾನ್ವರ್ಸೇಷನ್. ಕಾನ್ವರ್ಸೇಷನ್ ಎಲ್ಲ ಆದಮೇಲೆ ವಿ ಡಿಸೈಡೆಡ್ ಬೆಟರ್ ವಿ ಗೋ, ಲೈಕ್ ಅವ್ರಿಗೂ 7 ದಿವಸ ಬೇಕಾಗುತ್ತೆ ಸರ್ ಇದಕ್ಕೆ, ಆಯಿತು 7 ದಿವಸ ಕಾಲಾವಕಾಶ ತೊಗೊಳ್ಳೋಣ ಅಂತೇಳಿ. ನಮ್ಮ ಇಬ್ಬರ ಕಾನ್ವರ್ಸೇಷನ್ ಡಿಸಿಷನ್ ಪ್ರಕಾರದಲ್ಲಿ ವಿ ಟುಕ್ 7 ಡೇ, ವಿ ಹ್ಯಾವ್ ಗಿವನ್ ಎ ರಿಕ್ವೆಸ್ಟ್ ಟು 7 ಡೇಸ್ ಟೈಮ್ ಸರ್, 7 ದಿವಸ ಕಾಲಾವಕಾಶ ಕೇಳಿದ್ವಿ. ಸರ್, ಎಸ್ಐಟಿ ಫಾರ್ಮ್ ಆಗೋಕ್ಕಿಂತ ಮುಂಚೆನೇ ಹೊಳೆ ನರಸೀಪು ಹಾಸನ ಸೈಬರ್ ಕ್ರೈಮಲ್ಲಿ ಒಂದು ಕಂಪ್ಲೇಂಟ್ ಆಗುತ್ತೆ ಸರ್, ಈ ರೀತಿಯಾಗಿ ಅಶ್ಲೀಲ ವಿಡಿಯೋಗಳನ್ನ ಹಂಚಿಕೆ ಮಾಡ್ತಿದ್ದಾರೆ ಅಂತೇಳಿ. ಆಗ ಅಂದರೆ ಎಸ್ಐಟಿ ರಚನೆ ಆಗೋಕ್ಕಿಂತ ಮುಂಚೆ ಆಗ ಯಾವುದೇ ಕ್ರಮವನ್ನು ತಗೊಳ್ಳೋದಿಲ್ಲ, ಆಮೇಲೆ ಎಸ್ಐಟಿ ರಚನೆ ಆಗುತ್ತೆ, ಸೋಷಿಯಲ್ ಮೀಡ್ಯಾದಲ್ಲಿ ಸಾವಿರಾರು ವಿಡಿಯೋಗಳು ಓಡಾಡಿಕ್ಕೆ ಶುರು ಆಗುತ್ತೆ, ಇದೆಲ್ಲ ಆದಮೇಲೆ ಮೊದಲೇ ಕ್ರಮ ತಗೊಳ್ಬೋದಿತ್ತು ಅಂತ ಅನಿಸುತ್ತಾ? ಅಲ್ಲ, ಈಗ ಸಿ, ಒಂದು ನೀವು ಹೇಳ್ತಾ ಇರೋ ಕಂಪ್ಲೇಂಟು ಪ್ರಾಬಲಿ ಹೊಳೆ ನರಸೀಪುರದಲ್ಲಿ ಇವರ ಏಜೆಂಟ್ ಯಾರಿದ್ರು ಅವರಂತ ಕೊಟ್ಟಂಥ ಕಂಪ್ಲೇಂಟು. ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿಯ ತನಿಖಾಧಿಕಾರಿಗಳು ಅಥವಾ ಯಾರು ಝೆನ್ ಪೊಲೀಸ್ ಸ್ಟೇಷನಲ್ಲಿ ಏನೋ ಆಗಿದೆ, ಅಲ್ಲೊಂದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ ಆಗಿದೆ. ಸೊ ಅವರು ತನಿಖೆ ಮಾಡಬೇಕಿತ್ತು. ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತನಿಖೆ ಮಾಡಬೇಕಿತ್ತು, ಯಾವ ವಿಡಿಯೋ ಏನು ಎತ್ತ ಅಂತ ಅದು ತನಿಖೆ ಮಾಡಬೇಕಿತ್ತು. ಈಗ ಲೇಟ ಅನ್ನೋದು ನನಗೆ ಅರ್ಥ ಆಗಲಿಲ್ಲ ಆ್ಯಕ್ಚುಲಿ, ಫ್ರಾಂಕ್ಲಿ ಸ್ಪೀಕಿಂಗ್. ನಿಮ್ಮ ಪ್ರಶ್ನೆ ಸರ್, 26ನೇ ತಾರೀಕು ವೋಟಿಂಗ್ ಆಗುತ್ತೆ, 27th ಪ್ರಜ್ವಲ್ ರೇವಣ್ಣ ಅವರು ಜರ್ಮನಿಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು ಸರ್. ಅಟ್ ಎ ಟೈಮ್ ಇಲ್ಲಿ ಅಶ್ಲೀಲ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗುತ್ತೆ, ಕಾಕತಾಳಿ ಅನ್ನೋ ಹಂಗೆ ವಿಡಿಯೋಗಳು ವೈರಲ್ ಆದ ನಂತರದಲ್ಲೇ ಈ ರೀತಿ ಹೋಗಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿರುವಂಥದ್ದು ಸರ್. ಅಲ್ಲ, ಅದಕ್ಕೆ ನಾನು ಹೇಳೋದು ನೀವು ಹೇಳಿದಾಗೆ ಕಾಕತಾಳಿಯೇ ಆಗಿರಬಹುದು. ಸೊ ಬಟ್ ನನಗಿರೋ ಇನ್ಸ್ಟ್ರಕ್ಷನ್ ಇಟ್ ವಾಸ್ ನಾಟ್ ಸಚ್ ಕೈಂಡ್, ಆ ಥರ ಕಾರಣಕ್ಕೋಸ್ಕರ ಅವ್ರು ಬಿಟ್ಟಿದ್ದಲ್ಲ. ಅಥವಾ ನೀವು ಹೇಳ್ದಂಗೆ ಅವರು ಜರ್ಮನಿಗೆ ಹೋದರು ಅನ್ನೋದ್ರ ಬಗ್ಗೆ ಕೂಡ ನನಗೆ ಇನ್ಸ್ಟ್ರಕ್ಷನ್ ಇಲ್ಲ. ಅವರು ಜರ್ಮನಿಗೆ ಹೋದರು, ಮತ್ತೊಂದು ಜಾಗಕ್ಕೆ ಹೋದರು ಅನ್ನೋದ್ರ ಬಗ್ಗೆ ಇಲ್ಲ. ಸೊ ತಾವು ಕೇಳದಂಥ ಕ್ವಶನ್ನಲ್ಲಿ ಏನು ಜರ್ಮನಿಗೆ ಹೋಗಿದ್ದಾರೆ ಅನ್ನೋದಿತ್ತು ಅಂದರೆ ನನಗೆ ಐ ಡು ನಾಟ್ ನೋ ಅವ್ರು ಜರ್ಮನಿಗೆ ಹೋದರೆ ಏನು. ಬಟ್ ಒಂದು ವಿಚಾರ ಅಂತೂ ಸ್ಪಷ್ಟವಾಗಿ ಹೇಳಬಲ್ಲೆ, ಅವರು ಬೆಂಗಳೂರು ಅಥವಾ ಹೊಳೆ ನರಸೀಪುರವನ್ನು ಬಿಡೋ ಕಾಲಕ್ಕೆ ಯಾವುದೇ ರೀತಿಯಾದ ಪ್ರಕರಣವಾಗಲಿ ಯಾವುದೇ ರೀತಿಯಾದ SIT ಆಗಲಿ ಇರಲಿಲ್ಲ ಅನ್ನೋದು ದಿನಾಂಕಗಳನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸರ್, ಇವೆಲ್ಲವೂ ಕೂಡ ಹಳೆ ವಿಚಾರ ಇದೆಲ್ಲವೂ ಕೂಡ ಅಂತೇಳಿ ಅವ್ರ ತಂದೆ ಆಗಿರ್ಬೋದು ಕುಟುಂಬಸ್ಥರೆಲ್ಲರೂ ಕೂಡ ಆರೋಪನ ಮಾಡ್ತಿರುವಂಥದ್ದು. ಯಾವ ಕೂಡ ಹೊಸದಲ್ಲ, 4-5 ವರ್ಷದ ಹಿಂದಿನ ವಿಚಾರಗಳು, ಈಗ ಯಾಕೆ ಮುನ್ನೆಲೆಗೆ ಬಂತು ಅಂತ ಹೇಳಿ. ಸಿ, ಅದ್ರ ಬಗ್ಗೆ ನಾನು ಕೇಳಿಲ್ಲ ಸರ್, ಈ ರೀತಿ 4-5 ವರ್ಷದ ಹಳೆಯದಿದು ಅನ್ನೋದ್ರ ಬಗ್ಗೆ ನಾನು ಸತ್ಯ ನಾನು ನೋಡಿಲ್ಲ, ಅದು ಕೇಳಿಲ್ಲ. ಕೇಳಿದಿದ್ರೆ ಪ್ರಾಬಬಲಿ ನಾನು ಅದ್ರ ಬಗ್ಗೆ ನಮ್ಮ ಕಾನ್ವರ್ಸೇಷನಲ್ಲಿ ಕೇಳ್ಕೊತಿದ್ದೆ. ಆದರೆ ಒಂದು ವಿಚಾರ ಅಂತ ಮಾತ್ರ ಹೇಳಬಲ್ಲೆ, ಈ ರೀತಿ ಮಾರ್ಫ್ಡ್ ಆದಂತಹ ಅಥವಾ ಫೇಕ್ ಆದಂತಹ ವಿಡಿಯೋಸ್ ಆಗಲಿ ಇಮೇಜಸ್ ಆಗಲಿ ಬರೋ ಸಾಧ್ಯತೆ ಇದೆ ಅಂಥೇಳಿ ಅವರು 1 ವರ್ಷದಿಂದಲೇ ತಿಳಿದಿದ್ದಿಂದಲೇ ಅವರು ಇದು ಹಾಕಿದ್ದು. ಸೊ ಹಂಗಾಗಿ ಗೊತ್ತಿಲ್ಲ ಈ ರೀತಿ ಮಾರ್ಫ್ಡ್ ವಿಡಿಯೋನ ರೆಫರ್ ಮಾಡಿ ಅವ್ರು 4-5 ವರ್ಷ ಅಂತ ಹೇಳಿದ್ರು, ನನಗೆ ಗೊತ್ತಿಲ್ಲ. ಐ ಆಮ್ ನಾಟ್ ಅಕ್ನಾಲೇಜಿಂಗ್ ನೀವು ಹೇಳಿದ ಸರಿ ಅನ್ನೋದು ಅರ್ಥದಲ್ಲಿ ನಾನು ಹೇಳ್ತಿಲ್ಲ. ಸೊ ಅವ್ರು ಯಾವುದನ್ನು ರೆಫರ್ ಮಾಡಿ ಹೇಳಿದ್ರು ಗೊತ್ತಿಲ್ಲ, ಮಾರ್ಫ್ಡ್ ಬಗ್ಗೆ ಹೇಳಿದ್ರ ಜೆನ್ಯೂನ್ ಅನ್ನೋ ಕಾಂಟೆಕ್ಸ್ಟಲ್ಲಿ ಹೇಳಿದ್ರೆ ನನಗೆ ಗೊತ್ತಿಲ್ಲ ಸರ್. ಸರ್, ಈಗ ನೇರವಾಗಿ ಅರೆಸ್ಟ್ ಮಾಡುವಂಥ ಕೇಸನ್ನು ಹಾಕಿಲ್ಲ ಸರ್, ಎಲ್ಲ 2-3 ವರ್ಷ ಶಿಕ್ಷೆ ಆಗುವಂಥ ಪ್ರಕರಣಗಳು ಅದು ವಿಚಾರಣೆ ಆದ ನಂತರದಲ್ಲಿ ನೇರವಾಗಿ ಬಂದು ಅಟೆಂಡ್ ಆಗ್ಬೋದಿತ್ತು ಸರ್, 7 ದಿನಗಳ ಕಾಲಾವಕಾಶ ಹಾಕಿ ಅಂತೇಳಿ. ಇಟ್ಸ್ ಆ್ಯಸ್ ಅಡ್ವೊಕೇಟ್ ಆ್ಯಂಡ್ ಆ್ಯಸ್ ಮೈ ಕ್ಲೈಂಟ್, ನಾನು ವಕೀಲನಾಗಿ ಮತ್ತು ನಾನು ನನ್ನ ಕಕ್ಷಿದಾರ ಹತ್ರ ಮಾತಾಡಿದಾಗ ಈ ಕೇಸಿನಲ್ಲಿ ಕೆಲವು ಅವಶ್ಯಕತೆಗಳಿದೆ, ಆ ಅವಶ್ಯಕತೆಗಳನ್ನು ನಾವು ಅಡ್ರೆಸ್ ಮಾಡಬೇಕು ಅಂದರೆ ನಮಗೆ ಆ ಕಾಲಾವಕಾಶ ಬೇಕು, ಮತ್ತು ಅವ್ರಿಗೂ ಕೂಡ 7 ದಿವಸ ಕಾಲಾವಕಾಶ ಬೇಕು. ಆ ರೀಸನ್ಗೆ ನಾವು 7 ಡೇಸ್ ತಗೋ. ಸರ್, ಅಶ್ಲೀಲ ವಿಡಿಯೋಗಳು ಅದು ನಿಜನ ಸುಳ್ಳ ಅನ್ನೋದು ತನಿಖೆಯಿಂದ ಹೊರಬರುತ್ತೆ, ಆದರೆ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ತಿದಾರಲ್ಲ ಸರ್, ಈ ವೈರಲ್ ಮಾಡುವಂಥದ್ದು, ಪೆನ್ ಡ್ರೈವ್ ಕೊಡುವಂಥದ್ದು, ಇಂಥವ್ರ ಮೇಲೆ ನೀವೇನಾದರೂ ಕಂಪ್ಲೇಂಟ್ ಕೊಡೋದಾಗಿರ್ಬೋದು, ನೀವೇನಾದರೂ ಮತ್ತೆ ಕೇಸ್ ಹಾಕುವಂಥ ಕೆಲಸ ಮಾಡ್ತೀರಾ ಅಂತ ಸರ್? ಅಲ್ಲ, ಅವಶ್ಯಕತೆ ಬಿದ್ದರೆ ಖಂಡಿತ ಆ ಥರ ಕ್ರಮಗಳನ್ನು ನಾವು ಜರುಗಿಸ್ತೀವಿ. ಅವಶ್ಯಕತೆ ಬಿದ್ದರೆ ಅಂದರೆ ನನಗೆ ಕಾರಣ ಏನಕ್ಕೆ ಅಂತೇಳಿ, ನಾನು ವಕೀಲನಾಗಿ ಕೆಲವು ವಿಚಾರಗಳನ್ನು ತಿಳಿಸ್ಬೋದು, ಆದರೆ ವಕೀಲನಾಗಿ ಅವರ ಆ್ಯಬ್ಸೆನ್ಸ್ನಲ್ಲಿ ನಾನು ಯಾವುದು ಕಂಪ್ಲೇಂಟ್ ಕೊಡಲಿಕ್ಕೆ ಆಗೋದಿಲ್ಲ. ಪ್ರಜ್ವಲ್ ರೇವಣ್ಣ ಅವರ ಸೀಮಿತವಾಗಿ ನಾನು ಮಾತಾಡೋದಾದ್ರೆ, ಸೊ ಅವ್ರು ಬಂದಾಗ ಆ ಥರದೊಂದು ಕಂಪ್ಲೇಂಟ್ ಕೊಡಬೇಕು ಅಥವಾ ಅದಕ್ಕೇನಾದ್ರೂ ನಾವು ಸೂಕ್ತ ಕ್ರಮ ಜರುಗಿಸಬೇಕು ಅಂದರೆ ಖಂಡಿತ ತಗೋತೀವಿ ಸರ್. ಸರ್, ಪ್ರಜ್ವಲ್ ರೇವಣ್ಣ ಅವರ ವಕೀಲರಾಗಿ ನಿಮ್ಮ ಮುಂದಿನ ಈ ಕೇಸ್ನಲ್ಲಿ ಹೋರಾಟ ಹೇಗಿರುತ್ತೆ ಅಂತ ಸರ್? ಸರ್, ಒಂದು ಈಗ ತನಿಖಾ ಹಂತದಲ್ಲಿ ಇರಬೇಕಾದ್ರೆ ನಮ್ಮ ಕಕ್ಷಿದಾರರು ಒಂದು ಆರೋಪಿ ಸ್ಥಾನದಲ್ಲಿ ಇರಬೇಕಾದ್ರೆ ಆರೋಪಿಯಾಗಿ ಮತ್ತು ನಾನು ವಕೀಲನಾಗಿ ಅವ್ರಿಗೆ ಅಡ್ವೈಸ್ ಮಾಡೋದು ಮತ್ತು ಅವರೊಬ್ಬ ಆರೋಪಿಯಾಗಿ ಮಾಡಬೇಕಾಗಿರೋದು ಸಹಕಾರ ಕೊಡಬೇಕು, ತನಿಖೆಗೆ ಸಹಕರಿಸ್ಬೇಕು, ಸಹಕರಿಸ್ತಾರೆ. ನ್ಯಾಯಬದ್ಧವಾದ ತನಿಖೆ ಆಗೋ ಕಾಲಕ್ಕೆ ಸಹಕರಿಸಲೇಬೇಕಲ್ಲ ಎಲ್ಲರೂ. ಎಲ್ಲರ ಪ್ರಯತ್ನವು ನ್ಯಾಯವನ್ನು ಹುಡುಕೋದು ಅಥವಾ ಸತ್ಯವನ್ನೇ ಹುಡುಕೋದಾಗಿ ಅಂತ ನಂಬಿದ್ರೆ ಸೊ ಅದಾಗಲೇಬೇಕಲ್ಲ. ಇದಿಷ್ಟು ವಕೀಲರಾದಂಥ ಅರುಣ್ ಜಿ ಅವರು ಮತ್ತು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಶಿವಕುಮಾರ್, ನ್ಯೂಸ್ ಫಸ್ಟ್ ಬೆಂಗಳೂರು. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.